ಕಾರ್ಯಕ್ರಮವನ್ನು ಈಗ ನಾನು ಮುಂದುವರಿಸ್ತಾ ಇದ್ದೀನಿ. ವಿದ್ಯಾ ಕಾರಂತ್. ಈಗ ಕವನ ವಾಚನವನ್ನು ಮಾಡುತ್ತಾರೆ ಸುಮಿತ್ರಾ ಎಸ್ ಹೆಗಡೆ. ಸುಮಿತ್ರಾ ಎಸ್ ಹೆಗಡೆಯವರು ಸೊರಬದ ನಿವೃತ್ತ ಶಿಕ್ಷಕಿ. ಇವರು ಹಲವಾರು ಕವನಗಳನ್ನು ರಚಿಸಿದ್ದಾರೆ, ಆದರೆ ಪ್ರಕಟಿಸಿರುವುದಿಲ್ಲ. ಹಲವಾರು ವಿದ್ಯಾರ್ಥಿಗಳನ್ನು ಕ್ರಿಯಾಶೀಲರಾಗಿ ರೂಪಿಸಿರುತ್ತಾರೆ. ಮಕ್ಕಳಿಗೆ ಕವನವನ್ನು ಕಲಿಸಿ ಹಾಡಿಸಿದ ಕೀರ್ತಿ ಇವರದ್ದು. ಈಗ ಕೇಳಿ ಇವರು ರಚಿಸಿದ ಕವನ ನಾಡು ನುಡಿ. ತುಂಬ ಕವನಗಳನ್ನು ಬರೆದಿನಿ, ಒಂದು 1000ಕ್ಕೂ ಮೇಲೆ ಬರೆದಿರ್ಬೋದು. ಆದರೆ ಪ್ರಕಟ ಮಾಡೋದು ಅದರಲ್ಲೆಲ್ಲ ನನ್ನ ನಿವೃತ್ತಿಯಾಗಿ ಈಗ 1 ವರ್ಷ ಆಗ್ತಾ ಬಂತು. ನನ್ನ ಇಂಟೆನ್ಷನ್ನು ಕನ್ನಡ ನಾಡಿನಲ್ಲಿರುವವರು ಈ ಭಾಷೆಯನ್ನು ಪ್ರೀತಿಸಬೇಕು, ನಮ್ಮ ನಾಡಿನ ನಡೆಯ ನುಡಿ ಸಂಸ್ಕೃತಿ ಎಲ್ಲದರ ಬಗ್ಗೆ ತಿಳ್ಕೊಳ್ಬೇಕು, ಅದನ್ನು ಭಾಷೆ ಎಲ್ಲೂ ತಪ್ಪಾಗದಂತೆ ಬಳಕೆ ಮಾಡುವಷ್ಟು, ಆಮೇಲೆ ಅನ್ಯ ಭಾಷೆಯ ಮೋಹವನ್ನು ಕಡಿಮೆ ಮಾಡಿಕೊಳ್ತಾ ನಮ್ಮ ಭಾಷೆಯಲ್ಲಿರುವ ಸಮೃದ್ಧ ಜ್ಞಾನವನ್ನು ಪಡ್ಕೊಂಡು ಪೀಳಿಗೆಗೆ ಹಂಚುವಂತಾಗಬೇಕು ಅನ್ನೋ ಒಂದು ಉದ್ದೇಶ. ನಾನು ವಾಚಿಸುತ್ತಿರುವಂತಹ ಕವಿತೆಯ ಶೀರ್ಷಿಕೆ ನಾಡು ನುಡಿ. ಕನ್ನಡ ನೆಲದಲ್ಲಿ ಜನ್ಮವ ತಳೆದೆವು, ಕನ್ನಡ ನಾಡೆಮಗೊಲವಿನ ತಾಣ, ಕನ್ನಡ ನಾಡು ನುಡಿ ಜಲ ನೆಲ ಜನ, ಕುರಿತೋದುವನೇ ತಾಜಾಣ, ಕುರಿತೋದುವನೇ ತಾಜಾಣ. ಚಂದದಿ ಹರಿಯುವ ಸುಂದರ ಸಲಿಲ, ಎಂದಿಗೂ ಮರೆಯದ ಕಾವೇರಿ, ಸಂಜೆಯ ಬಾನಲ್ಲಿ ಹಾರುವ ಖಗಗಳು, ಚಿಲಿಪಿಲಿ ಹಾಡುತ್ತ ಮುದಸಾರಿ, ಚಿಲಿಪಿಲಿ ಹಾಡುತ್ತ ಮುದಸಾರಿ. ದಟ್ಟನೆ ಕಾಡು ಹಸಿರಿನ ಮೇಡು, ಮೃಗ ಸಂಕುಲಕ್ಕೆ ಆಸರೆಯು, ಒಟ್ಟಿಗೆ ಬಾಳುವ ಭಾವದ ಬಂಧುರ, ಉತ್ತುಂಗದ ಹೊಂದಾಣಿಕೆಯು, ಉತ್ತುಂಗದ ಹೊಂದಾಣಿಕೆಯು. ಸಂಪದ್ಭರಿತವು ನಮ್ಮೀ ನಾಡು, ಮುತ್ತು ರತ್ನಗಳ ತವರೂರು, ಬಳ್ಳದಿ ಅಳೆದು ಮಾರ್ಗದಿ ಮಾರಿದ ರಾಜರಾಜರ ಮೈಸೂರು, ರಾಜರಾಜರ ಮೈಸೂರು. ಸಂಗೀತದ ಸುಧೆ ಸಾಹಿತ್ಯದ ಸವಿ ಉಣಬಡಿಸಿದ ಕವಿ ಪುಂಗವರು, ಜನಪದ ಕಲೆಗಳು ದಾಸ ಶ್ರೇಷ್ಠರು, ಹೆಸರಾಗಿಹರು ಕಲಾವಿದರು, ಹೆಸರಾಗಿಹರು ಕಲಾವಿದರು. ಕನ್ನಡ ನಾಡಲಿ ಕನ್ನಡ ಉಳಿಸಲು ಪರದಾಡುತ್ತಲಿಹ ಕಾಲವಿದು, ಅನ್ಯ ಭಾಷೆಗಳ ಮೋಹಕ್ಕೆ ಸಿಲುಕಿಹ ಪ್ರಗತಿಯ ಭ್ರಮೆಯಲ ದಾಟವಿದು, ಅನ್ಯ ಭಾಷೆಗಳ ಮೋಹಕ್ಕೆ ಸಿಲುಕಿಹ ಪ್ರಗತಿಯ ಭ್ರಮೆಯಲೆ ದಾಟವಿದು. ಕಲಿಯಿರಿ 10 ಭಾಷೆಗಳನ್ನು, ಬಳಸಿರಿ ಕನ್ನಡ ಜೀವನಕ್ಕೆ, ಬಳಸಿರಿ ಕನ್ನಡ ಜೀವನಕ್ಕೆ, ಉಳಿಸಿರಿ ನುಡಿಯ ಸುಗಂಧವನು, ತಿಳಿಸುತ್ತ ಮಹತಿಯ ವಿಶ್ವಕ್ಕೆ, ಉಳಿಸಿರಿ ನುಡಿಯ ಸುಗಂಧವನು, ತಿಳಿಸುತ್ತ ಮಹತಿಯ ವಿಶ್ವಕ್ಕೆ. ಧನ್ಯವಾದಗಳು. ಇದುವರೆಗೂ ಸುಮಿತ್ರಾ ಎಸ್ ಹೆಗಡೆ ಅವರಿಂದ ಕವನ ವಾಚನ ಕೇಳಿದಿರಿ. ಈ ಕವನವನ್ನು ಹಾಡುತ್ತಾರೆ ಸಂಗೀತ ವರ್ಣೇಕರ್ ಹಾಗೂ ವಿಶಾಖ್ ನಾಗಲಾಪುರ್. ಕನ್ನಡ ನಾಡು ನುಡಿ ನೆಲ ಜಲ ಜನ, ಕುರಿತೋದವನೇ ತಾಜಾಣ. ಕನ್ನಡ ನಾಡು ನುಡಿ ನೆಲ ಜಲ ಜನ, ಕುರಿತೋದವನೇ ತಾಜಾಣ. ಕನ್ನಡ ನೆಲದಲ್ಲಿ ಜನ್ಮವ ತಳೆದೆವು, ಕನ್ನಡ ನಾಡೆ ಮಗೊಲವಿನ ತಾಣ. ಚಂದದಿ ಹರಿಯುವ ಸುಂದರ ಸಲಿಲ, ಎಂದಿಗೂ ಮರೆಯದ ಕಾವೇರಿ. ಸಂಜೆಯ ಬಾನಲಿ ಹಾರುವ ಖಗಗಳು, ಚಿಲಿಪಿಲಿ ಹಾಡುತ್ತ ಮುದಸಾರಿ. ದಟ್ಟನೆ ಕಾಡು ಹಸುರಿನ ಮೇಡು, ಮೃಗ ಸಂಕುಲಕ್ಕೆ ಆಸರೆಯು, ಒಟ್ಟಿಗೆ ಬಾಳುವ ಭಾವ ಬಂಧುರ, ಉತ್ತುಂಗದ ಹೊಂದಾಣಿಕೆಯು. ಒಟ್ಟಿಗೆ ಬಾಳುವ ಭಾವ ಬಂಧುರ, ಉತ್ತುಂಗದ ಹೊಂದಾಣಿಕೆಯು. ಕನ್ನಡ ನೆಲದಲ್ಲಿ ಜನ್ಮವ
ಸಂಪದ್ಭರಿತವು ನಮ್ಮಿ ನಾಡು ಮುತ್ತುರತ್ನಗಳ ತವರು. ಬಳ್ಳದೆ ಅಳೆದು ಮಾರ್ಗದಿ ಮಾರಿದ ರಾಜರಾಜರ ಮೈಸೂರು. ಸಂಗೀತದ ಸುಧೆ ಸಾಹಿತ್ಯದ ಸವಿ ಉಣಬಡಿಸಿದ ಕವಿ ಪುಂಗವರು. ಜನಪದ ಕಲೆಗಳು ದಾಸ ಶ್ರೇಷ್ಠರು ಹೆಸರಾಗಿಹರು ಕಲಾವಿದರು. ಜನಪದ ಕಲೆಗಳು ದಾಸ ಶ್ರೇಷ್ಠರು ಹೆಸರಾಗಿಹರು ಕಲಾವಿದರು. ಕನ್ನಡ ನೆಲದಲ್ಲಿ ಜನ್ಮವ ತಳೆದೆವು, ಕನ್ನಡ ನಾಡಿ ಮಗುಲವಿನ ತಾಣ. ಕನ್ನಡ ನಾಡಲಿ ಕನ್ನಡ ಉಳಿಸಲು ಪರದಾಡುತ್ತಲಿಹ ಕಾಲವಿದು. ಕನ್ನಡ ನಾಡಲಿ ಕನ್ನಡ ಉಳಿಸಲು ಪರದಾಡುತ್ತಲಿಹ ಕಾಲವಿದು. ಅನ್ಯ ಭಾಷೆಗಳ ಮೋಹಕ್ಕೆ ಸಿಲುಕಿಹ ಪ್ರಗತಿಯ ಭ್ರಮೆಯಲ್ಲಿ ದಾಟವಿದು. ಕಲೀರಿ 10 ಭಾಷೆಗಳನ್ನು ಬಳಸಿರಿ ಕನ್ನಡ ಜೀವನಕ್ಕೆ. ಉಳಿಸಿರಿ ನುಡಿಯ ಸುಗಂಧವನ್ನು ತಿಳಿಸುತ್ತ ಮಹತಿಯ ವಿಶ್ವಕ್ಕೆ. ಉಳಿಸಿರಿ ನುಡಿಯ ಸುಗಂಧವನ್ನು ತಿಳಿಸುತ್ತ ಮಹತಿಯ ವಿಶ್ವಕ್ಕೆ. ಕನ್ನಡ ನೆಲದಲ್ಲಿ ಜನ್ಮವ ತಳೆದೆವು, ಕನ್ನಡ ನಾಡೆ ಮಗುಲವಿನ ತಾಣ. ಕನ್ನಡ ನಾಡು ನುಡಿ ನೆಲ ಜಲ ಜನ ಕುರಿತೋದವನಿ ತಾಜಾಣ. ಕನ್ನಡ ನಾಡು ನುಡಿ ನೆಲ ಜಲ ಜನ ಕುರಿತೋದವನೇ ತಾಜಾಣ. ಕನ್ನಡ ನೆಲದಲ್ಲಿ ಜನ್ಮವ ತಳೆದೆವು, ಕನ್ನಡ ನಾಡೆ ಮಗುಲವಿನ ತಾಣ. ಸುಮಿತ್ರಾ ಎಸ್ ಹೆಗಡೆ ಅವರ ನಾಡು ನುಡಿ ಹಾಡನ್ನು ಹಾಡಿದವರು ವಿಶಾಖ ನಾಗಲಾಪುರ್ ಮತ್ತು ಸಂಗೀತಾ ವರ್ಣೇಕರ್. ವಾದ್ಯ ಸಹಕಾರ ತಬಲಾ ರಾಘವೇಂದ್ರ ಹೆಚ್ ರಂಗದೋಳ್, ವೈಲಿನ್ ಚಿನ್ಮಯ ಆರ್ ನಾಮಣ್ಣವರ್, ಕೀಬೋರ್ಡ್ ನವನೀತ್ ಕೃಷ್ಣ, ರಿದಮ್ ಪ್ಯಾಡ್ ಅವಿನ್, ರಾಗ ಸಂಯೋಜನೆ ಸಂಜೀವ ಆರ್ ನಾಮಣ್ಣವರ್. ಎಂಎನ್ ಸುಂದರ್ ರಾಜ್ ಅವರು ಈಗ ಕವನ ವಾಚಿಸಲಿದ್ದಾರೆ. ಇವರ ಪರಿಚಯ: ಶ್ರೀಯುತ ಎಂಎನ್ ಸುಂದರ್ರಾಜ್ ಇವರು ನಿವೃತ್ತ ಪ್ರಾಧ್ಯಾಪಕರು, ಅಂಕಣಕಾರರು ಮತ್ತು ಬರಹಗಾರರು ಆಗಿದ್ದು, ಇವರು 3000ಕ್ಕೂ ಹೆಚ್ಚು ಲೇಖನಗಳನ್ನು ಪ್ರಕಟಿಸಿರುತ್ತಾರೆ. 2 ಕನ್ನಡ ಕಾದಂಬರಿಗಳನ್ನು ಇಂಗ್ಲಿಷ್ಗೆ ತರ್ಜುಮೆ ಮಾಡಿರುತ್ತಾರೆ. ಚಂದನ ವಾಹಿನಿಯಲ್ಲಿ ಹೆಜ್ಜೆ ಗುರುತು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುವ ಇವರು ಇದುವರೆಗೂ 22 ಕೃತಿಗಳನ್ನು ಪ್ರಕಟಿಸಿರುತ್ತಾರೆ. ಶಿವಮೊಗ್ಗ ಕರ್ನಾಟಕ ಸಂಘದ ನಿಕಟಪೂರ್ವ ಅಧ್ಯಕ್ಷರೂ ಆಗಿದ್ದ ಇವರು ಸಹ್ಯಾದ್ರಿ ಲಲಿತಕಲಾ ಅಕಾಡೆಮಿ, ರೋಟರಿ, ಪ್ರತಿಭಾ ರಂಗದ ಮಾಜಿ ಅಧ್ಯಕ್ಷರೂ ಆಗಿರುತ್ತಾರೆ. ಸಾಹಿತ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡಿಸಿದ ಇವರು ಈಗ ಕವನವನ್ನು ವಾಚಿಸಲಿದ್ದಾರೆ. ಕವನದ ಶೀರ್ಷಿಕೆ ಆಶಯ. ಆಶಯ ಅಂತಂದರೆ ಸಾಮಾನ್ಯವಾಗಿ ರಾಜ್ಯೋತ್ಸವ ಸಮಯದಲ್ಲಿ ನಮಗೆ ಕನ್ನಡದ ಬಗ್ಗೆ ಹೆಚ್ಚಿನ ಅಭಿಮಾನವನ್ನು ನಾವೆಲ್ಲ ಕಡೆ ನೋಡ್ತೀವಿ. ಕನ್ನಡದ ಒಂದು ಪ್ರಚಾರಕ್ಕಾಗಲಿ ಅಥವಾ ಕನ್ನಡ ಗೀತೆಗಳನ್ನು ಹೇಳ್ತಕ್ಕಂಥದ್ದು,
ಕನ್ನಡದ ಬಗ್ಗೆ ಮಾತುಗಳನ್ನು ಕೇಳ್ತಕ್ಕಂಥದ್ದು ಇವೆಲ್ಲ ಮಾಡ್ತೀವಿ. ಹೆಚ್ಚಿನ ಕವನಗಳು ಕನ್ನಡ ನಾಡಿನ ಕುರಿತ ಇರುತ್ತೆ. ಆದರೆ ಒಬ್ಬ ಸಾಮಾನ್ಯ ಕನ್ನಡಿಗನಾಗಿ ಅವನ ಆಶಯ ಹೇಗಿರುತ್ತೆ ಅನ್ನೋದನ್ನು ಬಿಂಬಿಸ್ತಕ್ಕಂಥ ಒಂದು ಕವನ ಇದು. ಕನ್ನಡದ ಭೂರಮೆ ಸಂತಸದ ಬೀಡಾಗಲಿ, ಶಾಂತಿ ನೆಮ್ಮದಿಯ ತಾಣ ನಮ್ಮ ನಾಡಾಗಲಿ, ಆಸೆ ಭರವಸೆ ಸದಾ ಹೃದಯದಿ ನಲಿಯಲಿ, ಮಾತು ಕೃತಿ ಒಂದೇ ಆಗಿ ಸತ್ಯ ಮಾರ್ಗದಿ ಸಾಗಲಿ, ಭಾರತಾಂಬೆಯ ಮಕ್ಕಳೆಂಬ ಅಭಿಮಾನವಿರಲಿ, ಕನ್ನಡಿಗನು ತಾನೆಂಬ ಹೆಮ್ಮೆ ಮನದಿ ತುಂಬಿರಲಿ, ನಮ್ಮ ಭಾಷೆ ನಮ್ಮ ಜನ ಎಂಬ ಭಾವ ಸ್ಫುರಿಸಲಿ, ತಾಯಿ ನುಡಿ ನಮ್ಮೀ ಜೀವನದ ಉಸಿರಾಗಿರಲಿ, ಹೊಳೆಯು ಉಕ್ಕಿ ಪೈರು ತೊನೆದು ಸಮೃದ್ಧಿ ತರಲಿ, ಬಾಳಿನುದ್ದಕ್ಕೂ ಭುವನೇಶ್ವರಿ ಕೃಪೆ ಅಮರವಾಗಿರಲಿ, ಭಾಷೆ ಬೆಳಗಲಿ ಕೋಟಿ ಕಂಠ ಮೊಳಗಲಿ, ಕನ್ನಡ ಕನ್ನಡ ಎಂಬ ದಿವ್ಯ ಮಂತ್ರ ಸದಾ ಮನದಲ್ಲಿ ಸ್ಫುರಿಸಲಿ. ಇದುವರೆಗೆ ಎಂಎನ್ ಸುಂದರ್ರಾಜ್ ಅವರ ಕವನ ವಾಚನ ಕೇಳಿದಿರಿ. ಇದನ್ನು ಹಾಡುತ್ತಾರೆ ಸಂಗೀತಾ ವರ್ಣೇಕರ್. ಭಾರತಾಂಬೆಯ ಮಕ್ಕಳೆಂಬ ಅಭಿಮಾನವಿರಲಿ, ಕನ್ನಡಿಗನು ತಾನೆಂಬ ಹೆಮ್ಮೆ ಮನದಿ ತುಂಬಿರಲಿ. ಭಾರತಾಂಬೆಯ ಮಕ್ಕಳೆಂಬ ಅಭಿಮಾನವಿರಲಿ, ಕನ್ನಡಿಗನು ತಾನೆಂಬ ಹೆಮ್ಮೆ ಮನದಿ ತುಂಬಿರಲಿ. ನಮ್ಮ ಭಾಷೆ ನಮ್ಮ ಜನ ಎಂಬ ಭಾವ ಸ್ಫುರಿಸಲಿ, ನಮ್ಮ ಭಾಷೆ ನಮ್ಮ ಜನ ಎಂಬ ಭಾವ ಸ್ಫುರಿಸಲಿ. ತಾಯಿ ನುಡಿ ನಮ್ಮಿ ಜೀವನದ ಉಸಿರಾಗಿರಲಿ, ತಾಯಿ ನುಡಿ ನಮ್ಮಿ ಜೀವನದ ಉಸಿರಾಗಿರಲಿ. ಕನ್ನಡದ ಭೂರಮೆ ಸಂತಸದ ಬೀಡಾಗಲಿ, ಶಾಂತಿ ನೆಮ್ಮದಿಯ ತಾಣ ನಮ್ಮ ನಾಡಾಗಲಿ. ಹೊಳೆಯು ಉಕ್ಕಿ ಪೈರು ತೊನೆದು ಸಮೃದ್ಧಿ ತರಲಿ, ಬಾಳಿನುದ್ದಕ್ಕೂ ಭುವನೇಶ್ವರಿ ಕೃಪೆಯ ಮರವಾಗಿರಲಿ. ಹೊಳೆಯು ಉಕ್ಕಿ ಪೈರು ತೊನೆದು ಸಮೃದ್ಧಿ ತರಲಿ, ಬಾಳಿನುದ್ದಕ್ಕೂ ಭುವನೇಶ್ವರಿ ಕೃಪೆಯ ಮರವಾಗಿರಲಿ. ಭಾಷೆ ಮೊಳಗಲಿ
ನಿಮ್ಮದಿಯ ತಾಣ ನಮ್ಮ ನಾಡಾಗಲಿ. ಆಸೆ ಭರವಸೆ ಸದಾ ಹೃದಯದೇ ನಲಿಯಲಿ. ಮಾತು ಕೃತಿ ಒಂದೇ ಆಗಿ ಸತ್ಯ ಮಾರ್ಗದಿ ಸಾಗಲಿ. ಕನ್ನಡದ ಭೂರಮೆ ಸಂತಸದ ಬೀಡಾಗಲಿ. ಶಾಂತಿ ನಿಮ್ಮದಿಯ ತಾಣ ನಮ್ಮ ನಾಡಾಗಲಿ. ಶಾಂತಿ ನಿಮ್ಮದಿಯ ತಾಣ ನಮ್ಮ ನಾಡಾಗಲಿ. ಶಾಂತಿ ನಿಮ್ಮದಿಯ ತಾಣ ನಮ್ಮ ನಾಡಾಗಲಿ. ಇದುವರೆಗೆ ಎಂಎನ್ ಸುಂದರ್ರಾಜ್ ಅವರ ಕವನ ಹಾಡಿದವರು ಸಂಗೀತ ವರ್ಣೇಕರ್. ಇನ್ನು ಮುಂದೆ ಕವನ ವಾಚನ ಮಾಡುತ್ತಾರೆ ಜೆಎನ್ ಬಸವರಾಜಪ್ಪ ಇವರು. ಇವರ ಪರಿಚಯ: ಭದ್ರಾವತಿ ತಾಲೂಕು ಇತಿಹಾಸ ಕೃತಿಯು ಸೇರಿದಂತೆ 13 ಕೃತಿಗಳ ರಚನೆ, 8 ಸಂಪಾದಿತ ಕೃತಿಗಳು ಸೇರಿದಂತೆ 21 ಕೃತಿಗಳನ್ನು ಪ್ರಕಟಿಸಿರುತ್ತಾರೆ. ವಿವಿಧ ದಿನಪತ್ರಿಕೆಗಳಲ್ಲಿ ಇವರ ಲೇಖನಗಳು ಪ್ರಕಟಗೊಂಡಿರುತ್ತವೆ. ಹಲವಾರು ವಾರಪತ್ರಿಕೆಗಳಲ್ಲಿ ಇವರ ಸಾಹಿತ್ಯಿಕ ಲೇಖನಗಳು ಪ್ರಕಟಣೆಗೊಂಡಿರುತ್ತವೆ. ಭದ್ರಾವತಿ ಆಕಾಶವಾಣಿಯಲ್ಲೂ ಸಹ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. 100 ವೇದಿಕೆ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. 10 ಸಂಘ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳಿಗೆ ಭಾಜಕರಾಗಿರುವ ಸಾಹಿತಿ ಜೆಎನ್ ಬಸವರಾಜಪ್ಪ ಇವರಿಗೆ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ರಾಜ್ಯಮಟ್ಟದ ಹಾಸ್ಯ ಸಾಹಿತ್ಯ ರತ್ನ ಪ್ರಶಸ್ತಿ, ಕಲಾಭೂಷಣ ಬಿರುದು, ವಿಶ್ವಕರ್ಮ ಸಾಹಿತ್ಯ ಸೇವಾ ಪುರಸ್ಕಾರ ಅಲ್ಲದೆ ಇನ್ನೂ ಸಾಕಷ್ಟು ಸನ್ಮಾನಗಳು, ಪ್ರಶಸ್ತಿಗಳು ದೊರೆತಿವೆ. ಈಗ ಜೆಎನ್ ಬಸವರಾಜಪ್ಪ ಅವರ ಕವನ ಎದ್ದೇಳಿ ಕನ್ನಡಿಗರೇ. ನಾವು ಚಿಕ್ಕವರಿದ್ದಾಗ ನಾಡು ನುಡಿಯ ಬಗ್ಗೆ ಅಷ್ಟಾಗಿ ಸಾಹಿತ್ಯವನ್ನ ಬರೀಬೇಕು ಅನ್ನೋ ಒಂದು ಭಾವನೆ ಯಾರಿಗೂ ಇರಲಿಲ್ಲ. ಎಲ್ಲರಿಗೂ ಕೂಡ ಭಾಷೆ ಮೇಲೆ ಸ್ವತಃ ಅಭಿಮಾನ ಇತ್ತು ಮತ್ತು ಎಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಮಾತಾಡ್ತಾ ಇದ್ರು. ಎಲ್ಲರೂ ಕೂಡ ಅಪ್ಪಟ ಕನ್ನಡಿಗರಾಗಿದ್ರು. ಕನ್ನಡ ಪುಸ್ತಕಗಳನ್ನು ಓದ್ತಾ ಇದ್ರು, ಕನ್ನಡ ನಾಟಕ ಸಿನಿಮಾಗಳನ್ನ ನೋಡ್ತಾ ಇದ್ರು. ಆವಾಗ ಆ ಥರದ್ದೇನೂ ಕೂಡ ನಮಗೆ ಕನ್ನಡ ಅಳಿತಾ ಇದೆ, ಕನ್ನಡ ಇಲ್ವಲ್ಲ ಅನ್ನೋ ಭಾವನೆ ಇರಲಿಲ್ಲ. ಕ್ರಮೇಣವಾಗಿ ಕನ್ನಡದ ಭಾಷೆಯ ಬಗ್ಗೆ ಯಾಕೆ ಸ್ವಲ್ಪ ಇದು ಕಡಿಮೆ ಆಗ್ತಾ ಇದೆ, ಬಳಸುವ ಜನ ಕಡಿಮೆ ಆಗ್ತಾ ಇದ್ದಾರೆ, ಕನ್ನಡ ಭಾಷೆ ಅಳಿದು ಹೋಗ್ತಾ ಇದೆ ಅಂತ ನಮ್ಮಲ್ಲಿ ಭಾವನೆ ಬಂದಾಗ ನಾವು ನಮ್ಮನ್ನು ಎಚ್ಚರಿಸಿಕೊಳ್ಳುವಂಥ ಸಂದರ್ಭ ಬಂತು. ಹಾಗಾಗಿ ನಮ್ಮ ನಾಡು ನುಡಿಯನ್ನು ಉಳಿಸಬೇಕಾದ್ದು, ಬೆಳೆಸಬೇಕಾದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಅಂತ ನಮಗನಿಸಿದಾಗ ನಾವೇಕೆ ನಮ್ಮ ನಾಡು ನುಡಿಯ ಬಗ್ಗೆ ಇಂಥ ಒಂದು ಕವಿತೆಯನ್ನು ಬರೀಬಾರ್ದು, ನಮ್ಮವರನ್ನು ಎಚ್ಚರಿಸಬಾರ್ದು ಅಂತೇಳಿ ನಾವು ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ ಎಂಬ ಕವಿತೆಯನ್ನು ನಾನು ಬರೆದಿದ್ದೇನೆ. ಕವನದ ಶೀರ್ಷಿಕೆ ಎದ್ದೇಳಿ ಕನ್ನಡಿಗರೇ. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಈ ನೆಲ ಜಲ ಭಾಷೆಯೆಲ್ಲ ಈ ತಾಯಿ ಕರುಣೆ ಎನ್ನುವ, ಈ ನೆಲ ಜಲ ಭಾಷೆಯೆಲ್ಲ ಈ ತಾಯಿ ಕರುಣೆ ಎನ್ನುವ. ಭಾವೈಕ್ಯದಿಂದ ಬನ್ನಿ ಮುಂದೆ ಸಾಗುವ, ಭಾವೈಕ್ಯದಿಂದ ಬನ್ನಿ ಮುಂದೆ ಸಾಗುವ. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಸ್ವಾಭಿಮಾನ ಅಭಿಮಾನ ಮೂಡಿ ಬರಲಿ ಎದೆಯಲಿ, ಸ್ವಾಭಿಮಾನ ಅಭಿಮಾನ ಮೂಡಿ ಬರಲಿ ಎದೆಯಲಿ. ಕನ್ನಡತನ ಉಳಿವಿಗಾಗಿ ಬೆವರ ಕೋಡಿ ಹರಿಯಲಿ, ಕನ್ನಡತನ ಉಳಿವಿಗಾಗಿ ಬೆವರ ಕೋಡಿ ಹರಿಯಲಿ. ನಮ್ಮ ಮಾತೆ ಜನ್ಮದಾತೆ ರಕ್ಷಿಸುವಳು ಎಲ್ಲರ, ನಮ್ಮ ಮಾತೆ ಜನ್ಮದಾತೆ ರಕ್ಷಿಸುವಳು ಎಲ್ಲರ. ನಮ್ಮ ಹೃದಯ ಅವಳಿಗೆಂದೆ ಮೀಸಲಿಟ್ಟ ಮಂದಿರ, ನಮ್ಮ ಹೃದಯ ಅವಳಿಗೆಂದೆ ಮೀಸಲಿಟ್ಟ ಮಂದಿರ. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಕನ್ನಡದ ಅಳಿವು ಉಳಿವು ಕನ್ನಡಿಗರ ಕೈಯಲ್ಲಿ, ಕನ್ನಡದ ಅಳಿವು ಉಳಿವು ಕನ್ನಡಿಗರ ಕೈಯಲ್ಲಿ. ಕನ್ನಡಾಂಬೆ ನಮ್ಮ ದೈವ ನಿತ್ಯೋತ್ಸವ ನಡೆಯಲಿ, ಕನ್ನಡಾಂಬೆ ನಮ್ಮ ದೈವ ನಿತ್ಯೋತ್ಸವ ನಡೆಯಲಿ. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಧನ್ಯವಾದಗಳು. ಈಗ ಜೆಎನ್ ಬಸವರಾಜಪ್ಪ ಅವರ ಎದ್ದೇಳಿ ಕನ್ನಡಿಗರೇ ಹಾಡನ್ನು ಹಾಡುತ್ತಾರೆ ವಿಶಾಖ ನಾಗಲಾಪುರ್. ಎದ್ದೇಳಿ ಕನ್ನಡಿಗರೇ ಒಂದಾಗುವ, ಎದ್ದೇಳಿ ಕನ್ನಡಿಗರೇ ಒಂದಾಗುವ. ತಾಯಿ ಭುವನೇಶ್ವರಿಯ
ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಜಲಭಾಷೆಯೆಲ್ಲ ಈ ತಾಯಿ ಕರುಣೆ ಎನ್ನುವ. ಈ ನೆಲ ಜಲಭಾಷೆಯೆಲ್ಲ ಈ ತಾಯಿ ಕರುಣೆ ಎನ್ನುವ. ಭಾವೈಕ್ಯದಿಂದ ಬನ್ನಿ ಮುಂದೆ ಸಾಗುವ. ಭಾವೈಕ್ಯದಿಂದ ಬನ್ನಿ ಮುಂದೆ ಸಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಸ್ವಾಭಿಮಾನ ಅಭಿಮಾನ ಮೂಡಿ ಬರಲಿ ಎದೆಯಲಿ. ಸ್ವಾಭಿಮಾನ ಅಭಿಮಾನ ಮೂಡಿ ಬರಲಿ ಎದೆಯಲಿ. ಕನ್ನಡತನ ಉಳಿವಿಗಾಗಿ ಬೆವರ ಕೋಡಿ ಹರಿಯಲಿ. ಕನ್ನಡತನ ಉಳಿವಿಗಾಗಿ ಬೆವರ ಕೋಡಿ ಹರಿಯಲಿ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ನಮ್ಮ ಮಾತೆ ಜನ್ಮದಾತೆ ರಕ್ಷಿಸುವಳು ಎಲ್ಲರ. ನಮ್ಮ ಮಾತೆ ಜನ್ಮದಾತೆ ರಕ್ಷಿಸುವಳು ಎಲ್ಲರ. ನಮ್ಮ ಹೃದಯ ಅವಳಿಗೆಂದು ನಮ್ಮ ಹೃದಯ ಅವಳಿಗೆಂದು ಮೀಸಲಿಟ್ಟ ಮಂದಿರ. ನಮ್ಮ ಹೃದಯ ಅವಳಿಗೆಂದು ಮೀಸಲಿಟ್ಟ ಮಂದಿರ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಕನ್ನಡದ ಅಳಿವು ಉಳಿವು ಕನ್ನಡಿಗರ ಕೈಯಲಿ. ಕನ್ನಡದ ಅಳಿವು ಉಳಿವು ಕನ್ನಡಿಗರ ಕೈಯಲಿ. ಕನ್ನಡಾಂಬೆ ನಮ್ಮ ದೈವ. ಕನ್ನಡಾಂಬೆ ನಮ್ಮ ದೈವ. ನಿತ್ಯೋತ್ಸವ ನಡೆಯಲಿ. ನಿತ್ಯೋತ್ಸವ ನಡೆಯಲಿ. ನಿತ್ಯೋತ್ಸವ ನಡೆಯಲಿ. ನಿತ್ಯೋತ್ಸವ ನಡೆಯಲಿ. ನಿತ್ಯೋತ್ಸವ ನಡೆಯಲಿ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ. ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ತಾಯಿ ಭುವನೇಶ್ವರಿಯ ಪೂಜಿಸಲು ಮುಂದಾಗುವ. ಎದ್ದೇಳಿ ಕನ್ನಡಿಗರೆ ಒಂದಾಗುವ.
ಎದ್ದೇಳಿ ಕನ್ನಡಿಗರೆ ಒಂದಾಗುವ, ಎದ್ದೇಳಿ ಕನ್ನಡಿಗರೆ ಒಂದಾಗುವ. ಜೆಎನ್ ಬಸವರಾಜಪ್ಪ ಅವರ ಎದ್ದೇಳಿ ಕನ್ನಡಿಗರೆ ಹಾಡಿಗೆ ಧ್ವನಿಯನ್ನು ನೀಡಿದವರು ವಿಶಾಖ ನಾಗಲಾಪುರ್. ಕೇಳುಗರೆ, ಇಂದು ರಾಜ್ಯೋತ್ಸವದೊಟ್ಟಿಗೆ ದೀಪಾವಳಿಯೂ ಸಹ ಸಮ್ಮಿಲನಗೊಂಡಿದೆ. ಅದಕ್ಕೆ ನಮ್ಮ ಕೊನೆಯ ಗೀತೆ ದೀಪಾವಳಿ. ಈಗ ದೀಪಾವಳಿ ಕುರಿತು ಕವನವನ್ನು ವಾಚನ ಮಾಡುತ್ತಾರೆ ಗಾಯತ್ರಿ ಸುರೇಂದ್ರ. ಇವರ ಪರಿಚಯ ಹೀಗಿದೆ: ಆಸಕ್ತಿ, ಕವನ ರಚಿಸುವುದು, ಸಣ್ಣ ಕಥೆ ಬರೆಯುವುದು, ಭಕ್ತಿಗೀತೆ, ಭಾವಗೀತೆಗಳನ್ನು ರಚಿಸುವುದು, ಬಿಡುಗಡೆಯಾದ ಕೃತಿಗಳು, ಭಾವದರ್ಪಣ ಮತ್ತು ಕವನಧಾರತಿ. ಇವರು ಕನ್ನಡ ಸೇವಾ ರತ್ನ, ಸಾಹಿತ್ಯ ಸಿಂಧು ಪ್ರಶಸ್ತಿ, ಸೌರಭ ರತ್ನ ಕಾವ್ಯ ಪ್ರಶಸ್ತಿ, ಸಾಹಿತ್ಯ ಸೌರಭ ಪ್ರಶಸ್ತಿ ಹೀಗೆ ಹಲವು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅಲ್ಲದೆ 50ಕ್ಕೂ ಹೆಚ್ಚು ಅಂತರ್ಜಾಲ ಆಧಾರಿತ ಕವಿಗೋಷ್ಠಿಯಲ್ಲಿ ಭಾಗಿಯೂ ಕೂಡ ಆಗಿದ್ದಾರೆ. ವಾಗೀಶ್ವರಿ ಓದುಗರ ವೇದಿಕೆಯ ಹೆಸರಿಟ್ಟು ಇದರ ಮೂಲಕ ಪ್ರತಿ ತಿಂಗಳು ಪುಸ್ತಕವನ್ನು ಕೊಂಡು ಓದುವ ಮತ್ತು ವಿಮರ್ಶಿಸುವ ಕಾರ್ಯಕ್ರಮವನ್ನು ಮನೆ ಮನೆಯಲ್ಲೂ ಕೂಡ ನಡೆಸುತ್ತಿದ್ದಾರೆ. ದೀಪಾವಳಿ ಕುರಿತ ಕವನ ವಾಚನ ಮಾಡುತ್ತಾರೆ ಗಾಯತ್ರಿ ಸುರೇಂದ್ರ ಅವರು. ನಾನು ಬರೆದ ದೀಪಾವಳಿ ಕವನವನ್ನು ಇಲ್ಲಿ ಪ್ರಸ್ತುತಪಡಿಸ ಬಯಸುತ್ತೇನೆ. ಇದನ್ನು ಬರೆಯಲು ಪ್ರೇರೇಪಣೆ ನನ್ನ ಮೊಮ್ಮಗ. ಅವನು ನಾನು ಇಬ್ಬರು ಕೂತ್ಕೊಂಡು ಒಮ್ಮೆ ಬರೆದಿದ್ವಿ, ಇಬ್ಬರು ಒಂದೊಂದು ವಾಕ್ಯಗಳನ್ನು ಹಾಕ್ಕೊಂಡು. ಅದು ಪುಸ್ತಕ ರೂಪದಲ್ಲಿ ಕೂಡ ಹೊರಗೆ ಬಂದಿದೆ. ಅದನ್ನೇ ನಾನಿಲ್ಲಿ ವಾಚನ ಮಾಡ ಬಯಸುತ್ತೇನೆ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ನಸುಕಿನಲ್ಲೇಳಲು ಚಿಣ್ಣರಿಗೆ ಚಳಿ ಚಳಿ, ಭೂರೆ ಸ್ನಾನಕ್ಕೆ ಮನೆಯಲ್ಲಿ ಚಳುವಳಿ. ನಸುಕಿನಲ್ಲೇಳಲು ಚಿಣ್ಣರಿಗೆ ಚಳಿ ಚಳಿ, ಭೂರೆ ಸ್ನಾನಕ್ಕೆ ಮನೆಯಲ್ಲಿ ಚಳುವಳಿ. ಚೀನಿಕಾಯಿ ಸಿಹಿಗಡುಬು ತಿಂಡಿಗೆ, ತುಪ್ಪವೂ ಇರಬೇಕು ಮೆಲ್ಲಲು ಜೊತೆಗೆ. ಚೀನಿಕಾಯಿ ಸಿಹಿಗಡುಬು ತಿಂಡಿಗೆ, ತುಪ್ಪವೂ ಇರಬೇಕು ಮೆಲ್ಲಲು ಜೊತೆಗೆ. ಹೊಸ ಬಟ್ಟೆ ಧರಿಸಲು ಎಲ್ಲರಿಗೆ, ಹಬ್ಬಕ್ಕೆ ಸಿಹಿ ತಿಂಡಿ ಹಲವು ಬಗೆ. ಹೊಸ ಬಟ್ಟೆ ಧರಿಸಲು ಎಲ್ಲರಿಗೆ, ಹಬ್ಬಕ್ಕೆ ಸಿಹಿ ತಿಂಡಿ ಹಲವು ಬಗೆ. ಭತ್ತದ ತೆನೆ ತಲೆದೂಗಿದೆ ಬಾಗಿದೆ, ಭೂದೇವಿಯ ಮಡಿಲು ಹಸಿರಾಗಿದೆ. ಭತ್ತದ ತೆನೆ ತಲೆದೂಗಿದೆ ಬಾಗಿದೆ, ಭೂದೇವಿಯ ಮಡಿಲು ಹಸಿರಾಗಿದೆ. ಚೆಂಡು ಹೂಗಳು ಪೇಟೆಯಲ್ಲಿ ತುಂಬಿವೆ, ಮನೆಯ ಬಾಗಿಲನ್ನು ಸಿಂಗರಿಸುವೆ. ಚೆಂಡು ಹೂಗಳು ಪೇಟೆಯಲ್ಲಿ ತುಂಬಿವೆ, ಮನೆಯ ಬಾಗಿಲನ್ನು ಸಿಂಗರಿಸುವೆ. ಸುಂದರ ಸಾಲು ಸಾಲು ದೀಪಗಳು, ಮನೆಯ ಸುತ್ತಲೂ ಬೆಳಕಿನ ಮಾಲೆಗಳು. ಸುಂದರ ಸಾಲು ಸಾಲು ದೀಪಗಳು, ಮನೆಯ ಸುತ್ತಲೂ ಬೆಳಕಿನ ಮಾಲೆಗಳು. ತಮವನ್ನು ಕಳೆಯುವ ಪ್ರಣತಿಯ ಕಿರಣಗಳು, ಬಾಳನ್ನು ಬೆಳಗಲಿ ಜ್ಞಾನದ ಜ್ಯೋತಿಗಳು. ತಮವನ್ನು ಕಳೆಯುವ ಪ್ರಣತೆಯ ಕಿರಣಗಳು, ಬಾಳನ್ನು ಬೆಳಗಲಿ ಜ್ಞಾನದ ಜ್ಯೋತಿಗಳು. ಇದುವರೆಗೆ ಗಾಯತ್ರಿ ಸುರೇಂದ್ರ ಅವರ ಕವನ ದೀಪಾವಳಿ ಕೇಳಿದಿರಿ. ಈಗ ಹಾಡುತ್ತಾರೆ ಸಂಗೀತ ವರ್ಣೇಕರ್ ಹಾಗೂ ವಿಶಾಖ ನಾಗಲಾಪುರ್. ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆ
ಬಳೆಗಳಿವೆ ನನ್ನ ಬಳಿ. ನಸುಕಿನಲ್ಲೇಳಲು ಚಿಣ್ಣರಿಗೆ ಚಳಿ ಚಳಿ, ನಸುಕಿನಲ್ಲೇಳಲು ಚಿನ್ನರಿಗೆ ಚಳಿ ಚಳಿ. ಊರೇ ಸ್ನಾನಕ್ಕೆ ಮನೆಯಲ್ಲಿ ಚಳುವಳಿ, ಊರೇ ಸ್ನಾನಕ್ಕೆ ಮನೆಯಲ್ಲಿ ಚಳುವಳಿ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ಚೇನಿಕಾಯಿ ಸಿಹಿಗಡುಬು ತಿಂಡಿಗೆ, ತುಪ್ಪವೂ ಇರಬೇಕು ಮೆಲ್ಲಲು ಜೊತೆಗೆ. ಚೀನಿಕಾಯಿ ಸಿಹಿಗಡುಬು ತಿಂಡಿಗೆ, ತುಪ್ಪವು ಇರಬೇಕು ಮೆಲ್ಲಲು ಜೊತೆಗೆ. ಹೊಸ ಬಟ್ಟೆ ಧರಿಸಲು ಎಲ್ಲರಿಗೆ, ಹೊಸ ಬಟ್ಟೆ ಧರಿಸಲು ಎಲ್ಲರಿಗೆ. ಹಬ್ಬಕ್ಕೆ ಸಿಹಿ ತಿಂಡಿ ಹಲವು ಬಗೆ, ಹಬ್ಬಕ್ಕೆ ಸಿಹಿ ತಿಂಡಿ ಹಲವು ಬಗೆ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ಭತ್ತದ ತೆನೆ ತಲೆದೂಗಿದೆ ಬಾಗಿದೆ, ಭೂದೇವಿಯ ಮಡಿಲು ಹಸಿರಾಗಿದೆ. ಭತ್ತದ ತೆನೆ ತಲೆದೂಗಿದೆ ಬಾಗಿದೆ, ಭೂದೇವಿಯ ಮಡಿಲು ಹಸಿರಾಗಿದೆ. ಚೆಂಡು ಹೂಗಳು ಪೇಟೆಯಲ್ಲಿ ತುಂಬಿವೆ, ಚೆಂಡು ಹೂಗಳು ಪೇಟೆಯಲ್ಲಿ ತುಂಬಿವೆ. ಮನೆಯ ಬಾಗಿಲನ್ನು ಸಿಂಗರಿಸಿವೆ, ಮನೆಯ ಬಾಗಿಲನ್ನು ಸಿಂಗರಿಸಿವೆ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ಸುಂದರ ಸಾಲು ಸಾಲು ದೀಪಗಳು, ಮನೆಯ ಸುತ್ತಲೂ ಬೆಳಕಿನ ಮಾಲೆಗಳು. ಸುಂದರ ಸಾಲು ಸಾಲು ದೀಪಗಳು, ಮನೆಯ ಸುತ್ತಲೂ ಬೆಳಕಿನ ಮಾಲೆಗಳು. ತಮವನ್ನು ಕಳೆಯುವ ಗಣತೆಯ ಕಿರಣಗಳು, ತಮವನ್ನು ಕಳೆಯುವ ಗಣತೆಯ ಕಿರಣಗಳು. ಬಾಳನು ಬೆಳಗಲಿ ಜ್ಞಾನದ ಜ್ಯೋತಿಗಳು, ಬಾಳನು ಬೆಳಗಲಿ ಜ್ಞಾನದ ಜ್ಯೋತಿಗಳು. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ನಸುಕಿನಲ್ಲೇಳಲು ಚಿಣ್ಣರಿಗೆ ಚಳಿ ಚಳಿ, ಊರೇ ಸ್ನಾನಕ್ಕೆ ಮನೆಯಲ್ಲಿ ಚಳುವಳಿ. ದೀಪಗಳ ಹಬ್ಬ ದೀಪಾವಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ, ಸುಂದರ ಹಣತೆಗಳಿವೆ ನನ್ನ ಬಳಿ. ಇದುವರೆಗೆ ಗಾಯತ್ರಿ ಸುರೇಂದ್ರ ಅವರ ಕವನ ದೀಪಾವಳಿ ಕೇಳಿದಿರಿ. ಹಾಡಿದವರು ಸಂಗೀತ ವರ್ಣೇಕರ್ ಹಾಗೂ ವಿಶಾಖಾ ನಾಗಲಾಪುರ್.
ಕೇಳುಗರೆ, ಇದುವರೆಗೆ ಕವನ ವಾಚನ ಗಾಯನ ವಿಶೇಷ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಈ ಎಲ್ಲ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿದವರು ಸಂಜೀವ ಆರ್ ನಾಮಣ್ಣನವರ್, ವಾದ್ಯ ಸಹಕಾರ ತಬಲ ರಾಘವೇಂದ್ರ ಹೆಚ್ ರಂಗದೋಳ್, ವಯಲಿನ್ ಚಿನ್ಮಯ್ ಆರ್ ನಾಮಣ್ಣನವರ್, ಕೀಬೋರ್ಡ್ ಸಹಕಾರ ನವನೀತ್ ಕೃಷ್ಣ, ರಿದಮ್ ಪ್ಯಾಡ್ ಅವೀನ್. ಹಾಡಿದವರು ವಿಶಾಖ ನಾಗಲಾಪುರ್ ಮತ್ತು ಸಂಗೀತ ವರ್ಣೇಕರ್. ನಿರ್ಮಾಣ ರಮೇಶ್ ಪ್ರಸಾದ್. ಸಮಗ್ರ ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕೇಳುಗರೆ, ಇಷ್ಟೊತ್ತು ನಿಮ್ಮೊಂದಿಗೆ ನಿಮ್ಮೊಟ್ಟಿಗೆ ಆಗಿದ್ದು ನಿಮ್ಮ ಬಾನುಲಿ ಗೆಳತಿ ನಂದಿನಿ ವೈಬಿ ಹಾಗೂ ನನ್ನೊಂದಿಗೆ ಮೀನಾ ಎನ್ ಮತ್ತು ವಿದ್ಯಾ ಕಾರಂತ್. ಮತ್ತೊಮ್ಮೆ ನಮ್ಮೆಲ್ಲ ಪ್ರಿಯ ಶ್ರೋತೃಗಳಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.